ನಾವು ಮಂಡಡ ಗಂಡ ನಾವು ಇಲ್ಲಿ ನಿಂತ್ರೆ ಕನ್ನಡಿಗರ ಒಂದು ಮಾತು ಹೇಳ್ತೀನಿ ಕೇಳಿ ಈ ನಾಡಿನ ಜನ ಏನು ಬೇಕಾದರೂ ಮಾಡ್ತಾರೆ ಈ ಮಂಡ್ಯದ ಗಂಡನ ಕೇಳ್ಕೊಂಡು ಇನ್ನೂ ಹುಟ್ಟಿಲ್ಲ ಹುಟ್ಟೋದಿಲ್ವಾ ನನ್ನ ಅಭಿಮಾನಿಗಳು ಕೊಟ್ಟಿರ ಬಿರ್ತ ಅಭಿಷೇಕ್ ಅಂಬರೀಷ್ ಅವರದು ನಾಳೆ ಮೂವಿ ರಿಲೀಸ್ ಆಗ್ತಾ ಇದೆ ಎಷ್ಟು ಖುಷಿ ಆಗ್ತಾ ಇದೆ ಯಾವಾಗ ಯಾವ ಥಿಯೇಟರ್ ಅಲ್ಲಿ ನೋಡಕ್ಕೆ ಹೋಗ್ತಾ ಇದ್ದೀರಾ ಬ್ಲಡ್ ಬಲಸ್ ಅಂತ ಅದು ಚಿತ್ರರಂಗದ ಆ ಭಗವಂತ ಆ ಚಿತ್ರವನ್ನು ನಮ್ಮ ಹುಡುಗ ಮಾಡ್ತಿದ್ದಾನೆ ಆ ಹುಡುಗನಿಗೆ ನೀವೆಲ್ಲ ಶಕ್ತಿ ಕೊಡ್ರೋ ನನ್ನ ಅಭಿಮಾನಿಗಳೇ ನನ್ನ ಬಂಧುಗಳೇ ನನ್ನ ಅಮೃತ್ ನನ್ನ ಮಗನಾದ ಅಮೃತ್ ಶರಣನಿಗೆ ಮಗನಾದ ಅಭಿಷೇಕ್ ಗೌಡನಿಗೆ ಶಕ್ತಿ ಕೊಡ್ರೋ ನಾಳೆ ರಾಜ್ಯಾದ್ಯಂತ ಏಕಕಾಲಕ್ಕೆ ಬೆಳ್ಳಿ ತಾರ ಮೇಲೆ ಅಪ್ಪರಿಸ್ತಿರುವ ಬ್ಯಾಡ್ ಮ್ಯಾನರ್ ಚಿತ್ರಕ್ಕೆ ರೆಬಲ್ ಸ್ಟಾರ್ ಅಂಬರೀಶ್ ಅವರು ಆಕ್ಟ್ ಮಾಡಿರುವ ಎಲ್ಲರಿಗೂ ಡಿ ಸೆಲೆಬ್ರಿಟೀಸ್ ಅಂದರೆ ಡಿ ಫ್ಯಾನ್ಸ್ಗಳಿಂದ ಶುಭ ಕೋರುತ್ತೇನೆ ಈ ದಿನ ಈ ಚಿತ್ರ ಶತದಿನೋತ್ಸವ ಅಂತ ಆಚರಿಸಲೆಂದು ಶುಭ ಹಾರೈಸ್ತೇವೆ ನಮ್ಮ ಡಿ ಸೆಲೆಬ್ರಿಟೀಸು ನಮ್ಮ ಡಿ ಬಾಸ್ ಚಿತ್ರಕ್ಕೆ ಹೇಗೆ ಸಪೋರ್ಟ್ ಮಾಡ್ತೀವಿ ಅದೇ ರೀತಿ ನಮ್ಮ ಡಿ ಕುಟುಂಬ ಅಂತ ಇದೆ ಒಂದು ಸ್ಯಾಂಡಲ್ವುಡ್ಡಲ್ಲಿ ಒಂದು 4-5 ಜನ ಇದ್ದಾರೆ ಅವರಿಗೆಲ್ಲ ನಾವು ಡಿ ದರ್ಶನ್ ತೂಗುದೀಪರ್ ಚಿತ್ರಕ್ಕೆ ಎಷ್ಟು ಸಪೋರ್ಟ್ ಕೊಡ್ತೀವಿ ಅದೇ ಸಪೋರ್ಟು ಎಲ್ಲ ಡಿ ಸ್ಯಾಂಡಲ್ವುಡ್ ಫ್ಯಾಮಿಲಿಗೆ ಸಪೋರ್ಟ್ ಕೊಡ್ತೀವಿ ಹಂಗೆ ಒಂದು ಡೈಲಾಗ್ ಹೇಳ್ತೀನಿ ಕುದುರೆಗೆ ಇಂಗ್ಲೀಷಲ್ಲಿ ಅಂತಾರೆ ಆರ್ಸು ಕುದುರೆಗೆ ಇಂಗ್ಲೀಷಲ್ಲಿ ಅಂತಾರೆ ಆರ್ಸು ನಾಳೆ ಬಿಡುಗಡೆ ನಮ್ಮ ಬ್ಯಾಡ್ ಮ್ಯಾನರ್ಸು ಈಗ ಅಂಬರೀಷ್ ಅಣ್ಣಿಗೆ ಹಾಕಿದ್ದೀವಿ ಆರ ಈಗ ಅಂಬರೀಷ್ ಅಣ್ಣಿಗೆ ಹಾಕಿದ್ದೀವಿ ಆರ ನಮ್ಮ ಡಿ ಬಾಸ್ದು ನೆಕ್ಸ್ಟ್ ಬರ್ತೈತೆ ಕಾಟೇರು ಸ್ವಲ್ಪ ಮೇಡಮ್ ನೋಡ್ತಾ ಇದ್ದೆ ಅವಾಗಿಂದ ನೀವು ಇಲ್ಲಿದ್ರಿ ಏನು ಖುಷಿ ಆಗ್ತಾಯಿತ್ತು ಹೇಳಿ ಸ್ವಲ್ಪ ಇಲ್ಲ ಚೆನ್ನಾಗಿ ಎಲ್ಲ ಇದು ಮಾಡಿದ್ರು ಸೆಲೆಬ್ರೇಟು ನಮ್ಮ ಬಾಸಿಗೆ ಇಷ್ಟು ಸಪೋರ್ಟ್ ಕೊಡ್ತಿದ್ದಾರೆ ಚೆನ್ನಾಗಾಗಬೇಕು ನಾಳೆ ಮೂವಿ ಎಲ್ಲ ಥಿಯೇಟರ್ಗೆ ಹೋಗಿ ನೋಡಬೇಕು ನಾಳೆ ನೀವೆಲ್ಲ ಹೋಗಿ ನೋಡ್ತಿದ್ದೀರಾ ಥಿಯೇಟರ್ಗೆ ಹೋಗಿ ನೋಡ್ತೀವಿ ಓಕೆ ಓಕೆ ಯಾವ ಊರವ್ರು ನೀವು ಯಾವ ಎಲ್ಲಿಂದ ಬಂದಿದ್ದೀರಾ ಕೋಲಾರ ಕೋಲಾರಿಂದ ಬಂದ್ರಾ ಯಾರಿಗೋಸ್ಕರ ಬಂದ್ರಿ ಇವತ್ತು ಡಿವಾಸ್ ಅವ್ರಿಗೋಸ್ಕರ ಬಂದ್ರಿ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಕನ್ನಡ ಚಿತ್ರರಂಗದ ನ್ಯಾಯಾಧೀಶ ಡಾಕ್ಟರ್ ರೆಬಲ್ ಸ್ಟಾರ್ ಅಂಬರೀಷಣ್ಣ ಅವರ ಸುಪುತ್ರ ಯಂಗ್ ರೆಬಲ್ ಸ್ಟಾರ್ ಅವರು ನಟಿಸಿದಂಥ ಬ್ಯಾಡ್ ಮ್ಯಾನರ್ ಚಿತ್ರ ನಾಳೆ ಅಂದರೆ ಶುಕ್ರವಾರ ರಿಲೀಸ್ ಆಗ್ತಾ ಇದೆ ಕರ್ನಾಟಕದಾದ್ಯಂತ ಇರುವಂಥ ಅಂಬರೀಷ್ ಅಣ್ಣನ ಕುಟುಂಬದ ಎಲ್ಲ ಅಭಿಮಾನಿಗಳು ಕೂಡ ಥಿಯೇಟ್ರಿಗೆ ಬಂದು ಮೊದಲನೇ ಶೋ ಅಲ್ಲಿ ನೋಡಿ ದಯವಿಟ್ಟು ಯಾಕೆ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಅಂಬರೀಷ್ ಅಣ್ಣ ಅನ್ನೋರು ಒಬ್ಬರು ದೊಡ್ಡ ಆಲದ ಮರ ಇದ್ದಂಗೆ ಆಲದ ಮರನ ಉಪಯೋಗಿಸ್ಕೊಂಡು ತುಂಬ ಜನ ಗೂಡು ಕಟ್ಕೊಂಡಿದ್ದಾರೆ ಅಲ್ಲಿ ಆ ಗೂಡನ್ನು ದೊಡ್ಡದಾಗಿ ಇವಾಗ ಅದ್ರ ಕೆಳಗಡೆಯಿಂದ ಇವ್ರು ಹೇಳಿದ್ರು ಕೆಳಗಡೆಯಿಂದ ಒಂದು ಮೊಳಕೆ ಹೊಡಿತಾ ಇದೆ ಅಂತ ಖಂಡಿತ ಅದು ದೊಡ್ಡ ಮರವಾಗಿ ಕನ್ನಡ ಚಿತ್ರರಂಗದಲ್ಲಿ ನೆಲೆ ಊರೇ ಊರ್ತಾರೆ ಅನ್ನೋ ವಿಶ್ವಾಸ ನಮಗೆ ಅಭಿಷೇಕ್ ಅಂಬರೀಷ್ ಅವ್ರ ಮೇಲೆ ಖಂಡಿತ 100%-100% ಅವ್ರ ಮೇಲೆ ನಮಗಿದೆ ನಾನು ಡಿ ಬಾಸಿ ಅಭಿಮಾನಿ ನಾನು ರಾಯಚೂರ್ಲಿಂದ ಲಿಂಗ್ಸೂರ್ಲಿಂದ ಬಂದಿರೋದು ಡಿ ಬಾಸ್ ಮಾತಾಡಿ ಪರವಾಗಿಲ್ಲ ಹೇಳಿ ಡಿ ಬಾಸ್ ಅವರ ತಮ್ಮನ ಮೂವಿ ರಿಲೀಸ್ ಆಗೋದ್ರಿಂದ ನಾನು ಲಿಂಗ್ಸೂರ್ಲಿಂದ ಇಲ್ಲಿ ಬಂದಿದ್ದೇನೆ ಎಷ್ಟು ಖುಷಿ ಆಗ್ತಿದೆ ಸರ್ ಬಹಳಷ್ಟು ಖುಷಿ ಆಗ್ತಿದೆ ಮೇಡಮ್ ಓಕೆ ನಾಳೆ ಯಾವ ಥಿಯೇಟರ್ ಅಲ್ಲಿ ನೋಡ್ತಿದ್ದೀರಾ ಗೊತ್ತಿಲ್ಲ ಇನ್ನು ಪ್ಲಾನ್ ಮಾಡ್ತೀರಾ ಅಥವಾ ನಿಮ್ಮ ಊರಲ್ಲಿ ನೋಡ್ತೀರಾ ನಮ್ಮ ಊರಲ್ಲೇ ನೋಡ್ತೀರಾ ನಿಮ್ಮ ಊರಲ್ಲಿ ನೋಡ್ತೀರಾ ಇಲ್ಲಿಗೋಸ್ಕರ ಅಂತ ಬಂದ್ರಾ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಬಂದ್ರಾ ಹಾ ನಿನ್ನೆ ವಿಡಿಯೋ ನೋಡಿದ್ವಿ ಹಾ ಇರ್ಲಿ ಪರವಾಗಿಲ್ಲ ಥ್ಯಾಂಕ್ ಯು ಸರ್ ಇನ್ಯಾರು ಮಾತಾಡ್ತೀರಾ ಹೇಳಿ ಸರ್ ದಿನಾಂಕ 24 ನವೆಂಬರ್ 2024 ನಮ್ಮ ಅಂಬರೀಷ್ ಅಣ್ಣರ ಮಗರಾದ ರೆಬಲ್ ಅಂಬರೀಷ್ ಅವ್ರದ ಬ್ಯಾಡ್ ಮ್ಯಾನರ್ಸ್ ಚಿತ್ರ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಅಂಬರೀಷ್ ಅಣ್ಣಂಗೆ ಕರ್ನಾಟಕದ ಅಂಚ ಯಾವ ಪ್ರೀತಿ ಕೊಟ್ಟಿದ್ದೀರಾ ಅದೇ ರೀತಿ ದರ್ಶನ್ ಸರ್ಗೆ ಯಾವ ರೀತಿ ಪ್ರೀತಿ ಕೊಟ್ಟಿದ್ದೀರಾ ಅದೇ ರೀತಿ ಅಂಬರೀಷ್ ಅಣ್ಣಂಗೂ ಅಂಬರೀಷ್ ಅಣ್ಣವ್ರ ಮಗರಾದ ರೆಬಲ್ ಅಂಬರೀಷ್ ಸ್ಟಾರ್ ಅಭಿಜಿತ್ ಅವ್ರಿಗೆ ಅಭಿಷೇಕ್ ಅವ್ರಿಗೆ ಅದೇ ರೀತಿ ಪ್ರೀತಿ ಕೊಟ್ಟು ಕರ್ನಾಟಕದಾದ್ಯಂತ ಅವ್ರನ್ನ ತುಂಬ ಎತ್ತರಕ್ಕೆ ಬೆಳೆಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಇದೇ ಮುಖಾಂತರ ವಿಡಿಯೋ ಮುಖಾಂತರ